ಚೆಲ್ಲಿದರು ಮಲ್ಲಿಗೆಯ ಬಾನ ಸೂರ್ಯರ ಮೇಲೆ ಅಂದದ ಚಂದದ ಮೈಕಾರ ಮಾದೇವಿಗೆ ಚೆಲ್ಲಿದರು ಮಲ್ಲಿಗೆಯ. ನಮಸ್ತೆ ಫ್ರೆಂಡ್ಸ್, ಮತ್ತೊಮ್ಮೆ ಕನ್ನಡ ಎಕ್ಸಲೆನ್ಸ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಬನ್ನಿ, ಈ ವಿಡಿಯೋದಲ್ಲಿ ಜನಪದ ಗೀತೆ, ನಿಮ್ಮ ಶಾಲಾ ಕಾಲೇಜುಗಳಲ್ಲಿ ಆಡಬಹುದಾದಂತಹ ಒಂದು ಜನಪದ ಗೀತೆಯನ್ನು ಜನಪದ ಗೀತೆ ಸ್ಪರ್ಧೆಗಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಆಚರಿಸುವ ಜನಪದ ಗೀತೆ, ಭಕ್ತಿಗೀತೆ, ಭಾವಗೀತೆ ಸ್ಪರ್ಧೆಯಲ್ಲಿ ಜನಪದ ಗೀತೆಯನ್ನು ಯಾವ ರೀತಿಯಾಗಿ ಹಾಡೋದು ಅನ್ನೋದನ್ನು ನೋಡೋಣ. ಹಾಗೆಯೇ ನಿಮ್ಮ ಅಂಕಗಳ ಕ್ರೈಟೀರಿಯಾ ಯಾವ ರೀತಿ ಇರುತ್ತೆ ಅಂತ ನಾನು ಕಳೆದ ವಿಡಿಯೋದಲ್ಲಿ ಕೂಡ ತೋರಿಸ್ಕೊಟ್ಟಿದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮಗೆ ಲಿರಿಕ್ಸನ್ನು ನೆನ್ಪಿಟ್ಕೊಳ್ಳೋದ್ರ ಮೇಲೆ, ಆಮೇಲೆ ನೀವು ಹಾಡನ್ನು ಯಾವ ರೀತಿ ಒಂದು ಎಕ್ಸ್ಪ್ರೆಷನ್ನಿಂದ ಹಾಡ್ತೀರಾ, ಹಾಗೆಯೇ ನೀವು ಆಯ್ಕೆ ಮಾಡಿರ್ತಕ್ಕಂತಹ ಹಾಡು ಯಾವ ರೀತಿಯದು, ಅದರ ಶ್ರುತಿ ಯಾವ ರೀತಿ ಇರುತ್ತೆ, ಇದೆಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ನಿಮ್ಮ ಒಂದು ಬಹುಮಾನವನ್ನು ಅನೌನ್ಸ್ ಮಾಡ್ತಾರೆ. ಹಾಗಾದರೆ ಬನ್ನಿ, ಈ ವಿಡಿಯೋದಲ್ಲಿ ನಾವು ಜನಪದ ಗೀತೆ ಹಾಡುವುದರ ಮೂಲಕ ನಿಮ್ಮ ಒಂದು ಶಾಲಾ ಕಾಲೇಜುಗಳಲ್ಲಿ ಯಾವ ರೀತಿಯಾಗಿ ನೀವು ಬಹುಮಾನ ಗೆಲ್ಲಬಹುದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಜನಪದ ಗೀತೆ, ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರು ಮಲ್ಲಿಗೆಯ ಬಾನ ಸೂರ್ಯರ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾನ ಸೂರ್ಯರ ಮ್ಯಾಲೆ, ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ನೋಡಿದ್ರಲ್ಲ, ಫಸ್ಟ್ ಒಂದು ಸ್ಟಾಂಜನ ಯಾವ ರೀತಿ ಹಾಡಬೇಕು ಅಂತ, ನಂತರ ಎರಡನೇದನ್ನ ನೋಡ್ತಾ ಇದ್ವಿ. ಮಾದಪ್ಪ ಬರುವಾಗ ಮಾಲೆಲ್ಲ ಗಮ್ಮಿಂದಿತು, ಮಾದಪ್ಪ ಬರುವಾಗ ಮಾಲೆಲ್ಲ ಗಮ್ಮಿಂದಿತು, ಮಾಲದಲ್ಲಿ ಗರುಕೆ ಚಿಗುರಾವೇ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಮಾಲದಲ್ಲಿ ಗರುಕೆ ಚಿಗುರಾವೇ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಮತ್ತೆ ನಾವು ಮೊದಲಿನ ಒಂದು ಸಾಲುಗಳನ್ನೇ ಹಾಡಬೇಕಾಗುತ್ತೆ. ಚೆಲ್ಲಿದರು ಮಲ್ಲಿಗೆಯ ಬಾನ ಸೂರ್ಯರ ಮ್ಯಾಲೆ, ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಅದಾದ್ಮೇಲೆ ಹೊಸ ಲೈನುಗಳನ್ನು ತಗೋಬೇಕು. ಸಂಪಿಗೆ ಹೂ ನಂಗೆ ಇಂಪಾದ ನಿನ ಪರೋಸೆ, ಸಂಪಿಗೆ ಹೂ ನಂಗೆ ಇಂಪಾದ ನಿನ ಪರೋಸೆ, ಇಂಪಾದ ನಿನ ಪರುಸೆ ಕೌದಲ್ಲಿ ಬಯಲಾಗಿ ಚೆಲ್ಲಿದರು ಮಲ್ಲಿಗೆಯ. ಇಂಪಾದ ನಿನ ಪರುಸೆ ಕೌದಳ್ಳಿ ಬಯಲಾಗಿ ಚೆಲ್ಲಿದರು ಮಲ್ಲಿಗೆಯ. ಅದಾದ್ಮೇಲೆ ಮತ್ತೆ ಮೊದಲಿನ ಸಾಲಿಗೆ. ಚೆಲ್ಲಿದರು ಮಲ್ಲಿಗೆಯ ಬಾನ ಸೂರ್ಯರ ಮ್ಯಾಲೆ, ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಮಲ್ಲಿಗೆ ಹೂವಿನ ಮಂಡ ಮರುಗಾದ ಮೇಲೊದು ಪೂ, ಮಲ್ಲಿಗೆ ಹೂವಿನ ಮಂಡ ಮರುಗಾದ ಮೇಲೊದು ಪೂ, ತಾವರೆ ಹೂವು ತಲೆದಿಂಬ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ತಾವರೆ ಹೂವು ತಲೆದಿಂಬ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಮತ್ತೆ ಫಸ್ಟ್ ಪ್ಯಾರಾಗ್ ಬರಬೇಕು. ಚೆಲ್ಲಿದರು ಮಲ್ಲಿಗೆಯ ಬಾನ ಸೂರ್ಯರ ಮ್ಯಾಲೆ,
ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಅದಾದ್ಮೇಲೆ ಹೊಸ ಪ್ಯಾರ. ಹೊತ್ತು ಮುಳುಗಿದರೇನು, ಕತ್ತಲಾದರೇನು, ಹೊತ್ತು ಮುಳುಗಿದರೇನು, ಕತ್ತಲಾದರೇನು, ಅಪ್ಪ ನೀನು ಪರುಸೆ ಬರುವೆವು ನಾವು ಚೆಲ್ಲಿದರು ಮಲ್ಲಿಗೆಯ. ಅಪ್ಪ ನಿನ ಪರುಸೆ ಬರುವೆವು ನಾವು ಚೆಲ್ಲಿದರು ಮಲ್ಲಿಗೆಯ. ಮತ್ತೆ ನಾವು ಫಸ್ಟ್ ಪ್ಯಾರಾಗೆ ಬರಬೇಕು. ಚೆಲ್ಲಿದರು ಮಲ್ಲಿಗೆಯ ಬನ ಸೂರ್ಯರ ಮ್ಯಾಲೆ, ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಹೀಗೆ ಜನಪದ ಗೀತೆ ಹಾಡುವುದು ತುಂಬಾ ಸುಲಭ, ಆದರೆ ನೀವು ಲಿರಿಕ್ಸನ್ನು ಎಷ್ಟು ನೆನಪಿಟ್ಕೊಳ್ತೀರಾ, ಎಷ್ಟು ಕಾನ್ಫಿಡೆನ್ಸಿಂದ ಹಾಡ್ತೀರಾ, ಹಾಗೆಯೇ ನಿಮ್ಮ ಎಕ್ಸ್ಪ್ರೆಷನ್ಸ್ ಯಾವ ರೀತಿ ಇರುತ್ತೆ, ಶ್ರುತಿಬದ್ಧವಾಗಿ ಹಾಡ್ತಾ ಇದ್ದೀರಾ, ಇವೆಲ್ಲ ಕೂಡ ನಿಮ್ಮ ಒಂದು ಬಹುಮಾನಕ್ಕೆ ಮಾನದಂಡಗಳಾಗಿರುತ್ತೆ. ತಪ್ಪದೇ ಪ್ರಾಕ್ಟೀಸ್ ಮಾಡಿ ಹಾಡಿ. ಧನ್ಯವಾದಗಳು.